ನಾಳೆ ನಡೆಯುತ್ತಿರುವ ಜನಾಕ್ರೋಶದಲ್ಲಿ ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು ನಿಜ. ಆದ್ರೆ ಅದು ಬಿಜೆಪಿ ವಿರುದ್ಧ ಅಲ್ಲ, ಕಾಂಗ್ರೆಸ್ ಶಾಸಕರ ವಿರುದ್ಧ ಎಂದು ಜಿಲ್ಲಾ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಧರ್ಮಪ್ರಸಾದ್ ಆರೋಪಿಸಿದ್ದಾರೆ. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಭದ್ರಾವತಿಯಲ್ಲಿ ಪಕ್ಷಾತೀತವಾಗಿ ಕನಕ ಮಂಟಪದಲ್ಲಿ ಕಬಡ್ಡಿ ಪಂದ್ಯಾವಳಿಯನ್ನ ಬಿವೈಕೆ ಸಂಘಟನೆ ಅಡಿಯಲ್ಲಿ ಆಯೋಜಿಸಲಾಗಿತ್ತು. ಇದು ಪಕ್ಷಾತೀತವಾಗಿ ನಡೆಸಲಾಗ್ತಾ ಇತ್ತು. ನಾವು ಕೊನೆ ಪಂದ್ಯಾವಳಿಯಲ್ಲಿ ಮಾತ್ರ ಜೈ ಶ್ರೀರಾಮ್, ವಂದೇ ಮಾತರಂ ಹಾಗೂ ಭಾರತ್ ಮಾತಾ ಕಿ ಜೈ ಎಂದು ಘೋಷಿಸಿಲ್ಲ. ಪ್ರತಿ ಮ್ಯಾಚ್ ನಲ್ಲಿಯೂ ಘೋಷಣೆ ಕೂಗಿದ್ದೇವೆ. ಆಗ ಶಾಸಕರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಮತ್ತು ಬೆಂಬಲಿಗರಿಗೆ ತೊಂದರೆಯಾಗದ ಘೋಷಣೆ ಕೊನೆ ಪಂದ್ಯಾವಳಿಯಲ್ಲಿ ತೊಂದರೆ ಕಾಣಿಸಿಕೊಂಡಿದ್ದೇಕೆ ಎಂದು ಪ್ರಶ್ನೆ ಮಾಡಿದ್ರು. ಇನ್ನು ಕೈಗೆ ಸ್ಟೀಲ್ ಪಂಚ್ ಧರಿಸಿ ನಕುಲರನ್ನ ಥಳಿಸಲಾಗಿದೆ. ನನ್ನ ಮೇಲೆ ಮಂಗೋಟೆ, ರುದ್ರೇಶ್ ಮೇಲೆ ಹಾಗೂ ನಾಲ್ವರ ಮೇಲೆ ದಾಳಿ ನಡೆಸಿದ್ದಾರೆ. ಮ್ಯಾಟ್ ಮೇಲೆ ಯಾವ ಪಟಾಕಿಯನ್ನೂ ಹಚ್ಚಿರಲಿಲ್ಲ. ಆದರೆ ಶಾಸಕ ಬಿಕೆ ಸಂಗಮೇಶ್ವರ್ ಮತ್ತು ಅವರ ಪುತ್ರರಾದ ಜಯಶ್ರೀರಾಮ್ ಎಂದು ಕೂಗಿದ್ದಕ್ಕೆ ದಾಳಿ ನಡೆಸಿದ್ದಾರೆ ಎಂದು ಆರೋಪಿಸಿದ್ರು. ಅವರು ನಡೆಸಿದ್ದಕ್ಕೋಸ್ಕರ ನಾವೆಲ್ಲ ಭಾಗವಹಿಸಿ ಈ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ವಿ ಅಂತ ಹೇಳಿದ್ದಾರೆ. ಹಾಗೆ ಮನೆ ಶಾಸಕರು ಹೇಳಿದ್ದಾರೆ, ಜೈ ಶ್ರೀರಾಮನ ಘೋಷಣೆ ಸಾರ್ವಜನಿಕವಾಗಿ ಕೂಗಬಾರ್ದು, ನಿಮ್ಮ ಮನೇಲಿ ಕೂಗಲ್ಲಿ ಅಂತ ಹೇಳ್ಯಾರೆ. ನಾವು ಹೇಳದೆ ಅದು ಭಾರತ್ ಮಾತಾ ಕಿ ಜೈ, ಒಂದೇ ಮಾತರಂ, ಜೈ ಶ್ರೀರಾಮ್ ಘೋಷಣೆ ನಾವು ಯಾವಾಗಲೂ ಕೂಗ್ತೀವಿ. ಒಂದು ವಿಚಾರ ಹೇಳ್ತೀನಿ, ಮನೆ ಶಾಸಕರಲ್ಲಿ ಮನವಿ ಮಾಡ್ತೀನಿ, ಸಾರ್ವಜನಿಕವಾಗಿ ಜೈ ಶ್ರೀರಾಮ್ ಘೋಷಣೆ ಕೂಗಬಾರ್ದು ಅಂತ ನಿಮ್ಮ ಮನಸ್ಸಲ್ಲೇನೋ ಇದ್ದರೆ ಇದೇ ರೀತಿ ಸಾರ್ವಜನಿಕವಾಗಿ ನೀವು ಒಂದು ಪತ್ರಿಕಾಗೋಷ್ಠಿಯಲ್ಲಿ ನೀವು ಹೇಳ್ಬಿಡಿ, ಜೈ ಶ್ರೀರಾಮು, ಒಂದೇ ಮಾತ್ರಮು, ಭಾರತ್ ಮಾತೆಗೆ ಜೈ ಘೋಷಣೆ ಕೂಗಬಾರ್ದು ಅಂತ ನೀವೇ ಹೇಳ್ಬಿಡಿ. ಯಾಕಂದರೆ ಕನಕ ಮಂಟಪದಲ್ಲಿ ಕಬಡ್ಡಿ ಪಂದ್ಯಾವಳಿ ನಡೀಬೇಕಾದ್ರೆ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದು ಒಂದೇ ಕಾರಣಕ್ಕೆ ಈ ಘಟನೆ ನಡೆದಿರೋದು. ಅವರು ಭದ್ರಾವತಿಯ ಒಬ್ಬ ಪ್ರೆಸ್ ಅಧ್ಯಕ್ಷರು ಹರ್ಷ ಅವರು ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ ಅವರಿಗೂ ಸಹ ಆ ವಿಡಿಯೋದಲ್ಲಿ ಇದೆ, ಅವರಿಗೂ ಸಹ ಹೇಳಿದ್ದಾರೆ ನಿಮ್ಮ ಮನೇಲಿ ಕೂಗಳಿ ಜೈ ಶ್ರೀರಾಮ್ ಅಂತ ಅಂತ ಅನ್ಕೊಳ್ತೀನಿ. ಕಳೆದ ಒಂದು ವಾರದಿಂದ ಏನು ಹಸಿ ಹಸಿ ಸುಳ್ಳನ್ನು ಭದ್ರಾವತಿಯ ಶಾಸಕರು ಸಾರ್ವಜನಿಕರ ಮುಂದೆ ಇರ್ಬೋದು, ಅವ್ರ ಪಕ್ಷದ ಮುಖಂಡರುಗಳ ಮುಂದೆ ಇರ್ಬೋದು ಹೇಳ್ತಾ ಇರೋವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮಾಡ್ತಾ ಇದ್ದಾರೆ ಈ ಜನಾಕ್ರೋಶ ಸಭೆಯಲ್ಲಿ ಜನ್ಯವನ್ನು ಇವತ್ತು ಸುಳ್ಳು ಜನಾಕ್ರೋಶ, ಅವ್ರ ಮೇಲೇನೋ ಇವತ್ತು ಸುಳ್ಳು ಸುಳ್ಳು ಕೇಸುಗಳನ್ನ ಹಾಕ್ತಾ ಇದ್ದಾರೆ ಅಂತ ಒಂದು ರೀತಿ ಅಪಪ್ರಚಾರವನ್ನು ಮಾಡಿಕೊಂಡು ಹಸಿ ಸುಳ್ಳನ್ನು ಇವತ್ತು ಇಡೀ ಭದ್ರಾವತಿಗೆ ಹಬ್ಬಿಸ್ತಾ ಇರೋವಂಥದ್ದನ್ನು ನಾವು ನೋಡ್ತೀವಿ. ಇವತ್ತು ಸದನವನ್ನು ಕೂಡ ಅವ್ರು ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇದರಲ್ಲಿ ನಾವು ನಿಮಗೆ ಕ್ಲಾರಿಫೈ ಮಾಡೋಕ್ಕೆ ಹೊರಟಿರೋವಂಥದ್ದು, ಒಂದು ಇದು ಯಾವುದೇ ಒಂದು ಕಾಂಗ್ರೆಸ್ ಪ್ರಾಯೋಜಿತ ಕಬಡ್ಡಿ ಟೂರ್ನಮೆಂಟ್ ಅಲ್ಲ. ಎರಡನೇದು ಆ ಒಂದು ಗಲಾಟೆಗೆ ಕಾರಣ ಏನು ಅನ್ನುವಂಥದ್ದು ಸ್ವತಃ ಶಾಸಕರೇ ಅವರ ಬಾಯಿನಲ್ಲೇ ಹೇಳಿರುವಂಥದ್ದನ್ನು ನಾನು ನಿಮ್ಮ ಮುಂದೆ ತೋರಿಸ್ಲಿಕ್ಕೋಸ್ಕರ ಬಂದಿದ್ದೀವಿ. ನಾವು ಸಂತೋಷ ಸಂಭ್ರಮದಿಂದ ಕೇವಲ ಭಾರತ್ ಮಾತಾ ಕಿ ಜೈ, ಒಂದೇ ಮಾತರಂ, ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗ್ತೀವಿ. ಇದು ವಿಡಿಯೋದಲ್ಲೂ ಕೂಡ ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಏಕಾಏಕಿ ಅವರ ನಾಲ್ಕು ಜನ ಪುತ್ರರು ಟೀಕು, ಬಸವ, ರವಿ, ಗಣೇಶ ಇವ್ರ ಜೊತೆಗೆ ಒಂದು 70-80 ಜನ ರೌಡಿಗಳನ್ನು ಕರ್ಕೊಂಡು ಯಾರು 2-3 ನಿಮಿಷ ಅವನಿಗೆ ಕೈಗಳಿಗೆ ಹಾಕ್ಕೊಂಡಿರ್ತಕ್ಕಂಥ ಸ್ಟೀಲ್ ಪಂಚ್ಗಳು ಅದ್ರ ಮೇಲೆ ಲೆದರ್ ಇದಿರುತ್ತೆ ಅದನ್ನು ಹಾಕ್ಕೊಂಡು ಮಧ್ಯದಲ್ಲಿ ವಹಿಸ್ಕೊಂಡಿದ್ದೆ. ಫ್ರಾಂಚೈಸಿ ಇಲ್ಲಿ ನನ್ನಂತ ಹೇಳ್ತಾ ಇರೋದು ಹೀಗೆ ಜೈಕಾರ ಹಾಕಿದ್ದಕ್ಕೆ ಮತ್ತೆ ಅವ್ರ ಗುಂಪು ಅವ್ರ ಮಕ್ಕಳುಗಳು ನನ್ನ ಮೇಲೆ ಅಟ್ಯಾಕ್ ಮಾಡ್ತಾ ಇರೋವಂಥದ್ದು ಹಾಕಿದೆ. ಆದರೆ ಅದನ್ನು ಇಲ್ಲೇ ಯಾಕೆ ಹಾಕ್ತಾ ಇಲ್ಲ ಅಂದರೆ ತುಂಬ ಮಹಿಳಾ ಪತ್ರಕರ್ತರುಗಳು ಇದ್ದಾರೆ ಅನ್ನೋಂಥ ಕಾರಣಕ್ಕೋಸ್ಕರ ಅದನ್ನು ನಾನು ಇಲ್ಲೇನು ಡಿಸ್ಪ್ಲೇ ಮಾಡಲ್ಲ ನೋಡಿ. ಅದೇ ನೀವು ನೋಡ್ತಾ ಇರೋ ಮ್ಯಾಟ್ಗಳು ಅಲ್ಲೇ ಇದೆ. ಗಲಾಟೆ ನಡೀಲಿಕ್ಕೆ ಕಾರಣ ಏನು ಅನ್ನೋವಂಥದ್ದನ್ನು ಸ್ವತಃ ಮಾನ್ಯ ಶಾಸಕರೇ ಬಯಸಿದ್ದಕ್ಕೆ ಕಾರಣ ಇಷ್ಟೇ. ಇವತ್ತು ಅದನ್ನು ಬೆಳೆಸಬಾರ್ದು ಅಂತ ಇದ್ವಿ, ಈಗ ಅದನ್ನು ಬೆಳೆಸೋವಂಥ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ನಿಮ್ಗೆ ಹೊಂದಾಣಿಕೆ ಅಂತ ಅನ್ನಿಸ್ಬೋದು, ಆದರೆ ಓಟ್ ಕೊಡ್ತಾರೆ. ಈ ಮೊನ್ನೆ ಗ್ರಾಮ ಪಂಚಾಯತಿ ನಮಗೆ ಚುನಾಯಿತ ಪ್ರತಿನಿಧಿ MLA ಇಲ್ಲ ಇಲ್ಲ ಅನ್ನೋ ಕಾರಣಕ್ಕೆ ಸಂಘಟನೆ ಇಲ್ಲ. ಅದು 3 ವರ್ಷಕ್ಕೊಮ್ಮೆ ನಡೀತಾರೆ. ಸಾಮಾನ್ಯವಾಗಿ ನಾವು ಯುವ ಮೋರ್ಚಾ ವತಿಯಿಂದ ಮಾಡ್ತಾ ಇದ್ವಿ ಅಂತಂದಾಗ ಈ ರೀತಿ ಒಂದು ಪಂದ್ಯಾವಳಿ.
ಒಂದೇ ಒಂದು ಅವ್ರದ್ದು, ಬೇರೆ ಏನೇನಿಲ್ಲ. ಅದು ಯಾಕೆ ಅಂತ ನಮಗೆ ಗೊತ್ತಿಲ್ಲ.